ಹಾಯ್ ಎಲ್ರಿಗೂ ನಮಸ್ಕಾರ. ವಾಟ್ಸಪ್ಪಲ್ಲಿ ಹೆಂಗೆ ಮೆಟ್ರೋ ಟಿಕೆಟ್ ತೊಗೊಳ್ಳೋದು ಅಂತ ನೋಡೋಣ ಇವತ್ತು. ಈ ನಂಬರ್ನ ನೀವು ಫಸ್ಟ್ ಸೇವ್ ಮಾಡ್ಕೊಳ್ಳಿ, ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಂಡು ಈ ನಂಬರಲ್ಲಿ ಹಾಯ್ ಅಂತ ಕಳಿಸಿ. ಹಾಯ್ ಅಂತ ಕಳಿಸಿದ್ರೆ ಅವ್ರು ನಿಮಗೆ ಟಿಕೆಟ್ ತೊಗೊಬೇಕಾ, ಕಾರ್ಡ್ ಇನ್ಫೋನ ಅಥವಾ ಏನಾರು ಬೇರೆ ಅಂತ ನಾವು ಬರುತ್ತೆ. ಕ್ಯೂಆರ್ ಟಿಕೆಟ್ಸ್ ಅಂತ ಒತ್ತಿ, ಆಮೇಲೆ ನೆಕ್ಸ್ಟು ಬೈ ಟಿಕೆಟ್ ಕ್ಯಾನ್ಸಲ್ ಟಿಕೆಟ್ ಕ್ವಿಕ್ ಪರ್ಚೇಸ್ ಅಂತ ಬರುತ್ತೆ, ಅದರಲ್ಲಿ ಬೈ ಟಿಕೆಟ್ ಅಂತ ಒತ್ತಿ. ಆಮೇಲೆ ಅದು ಕೇಳುತ್ತೆ ಐ ಕ್ಯಾನ್ ಹೆಲ್ಪ್ ಯು ಅಂತ. ಅವಾಗ ನಿಮ್ಮ ಶೇರ್ ಲೊಕೇಶನ್ ಅಂತ ಬರುತ್ತೆ, ಟೈಪ್ ಲೊಕೇಶನ್ ಅಂತ ಬರುತ್ತೆ. ನೀವು ಲೊಕೇಶನ್ನ ಶೇರ್ ಮಾಡ್ಬೋದು ಅಥವಾ ಟೈಪ್ ಮಾಡ್ಬೋದು. ಈಗ ನಿಮಗೆ ಒಂದು ಮೆಜೆಸ್ಟಿಕ್ಕಿಂದ ಬೇಕಂತ ಅಂದ್ಕೊಳ್ಳಿ, ಮೆಜೆಸ್ಟಿಕ್ ಟೈಪ್ ಮಾಡಿದರೆ ನೀವು ಸೋರ್ಸ್ ಕೇಳಿತ್ತು ಎಲ್ಲಿಗೆ ಹೋಗಬೇಕು ನೀವು, ಡೆಸ್ಟಿನೇಷನ್ ಅಂತ. ಆ ಡೆಸ್ಟಿನೇಷನ್ ಈಗ ನಾಗಸಂದ್ರ ಅಂದರೆ ಎಲ್ಲ ಐಕ್ಯ ಹೋಗ್ತಾರಲ್ಲ, ಅದಕ್ಕೆ ನಾವು ನಾಗಸಂದ್ರ ಅಂತ ಹಾಕೋಣ. ನಾಗಸಂದ್ರ ಅಂತ ಹಾಕಿದೆ ಆಯಿತು. ಇವಾಗ ಬರುತ್ತೆ, ಇದು ಡೀಟೇಲ್ಸ್ ಬರುತ್ತೆ ಕರೆಕ್ಟ್ ಅಂತ ಹೇಳಬೇಕು. ಅಲ್ಲಿ ಪ್ರೊಸೀಡ್ ಅಂತ ಓದಬೇಕು ನೀವು. ವಾಟ್ಸಪ್ ಏನೋ ಆನ್ಲೈನ್ ಪೇಮೆಂಟ್ ಅಂತ ಕೇಳುತ್ತೆ, ನೀವು ಆನ್ಲೈನ್ ಪೇಮೆಂಟ್ ತೊಗೊಂಡು ಅದು ಲಿಂಕ್ ಬರುತ್ತೆ, ಈ ಲಿಂಕ್ನ ನೀವು ಕ್ಲಿಕ್ ಮಾಡಬೇಕು. ಅವಾಗ ಅಲ್ಲಿ ಕೇಳುತ್ತೆ ಕಾರ್ಡ್ಸಾ, ನೆಟ್ ಬ್ಯಾಂಕಿಂಗಾ, ಯು ಪಿ ಐ ಆ, ವಾಲೆಟ್ಟಾ ಏನು ಅಂತ. ಯು ಪಿ ಐ ಇದ್ರೆ ಯು ಪಿ ಐ, ಫೋನ್ಪೇ ಇದ್ರೆ ಫೋನ್ಪೇ. ನೀವು ಅಮೌಂಟ್ನ ಪೇ ಮಾಡಿದ್ಮೇಲೆ ನಿಮ್ಗೊಂದು ಕ್ಯೂ ಆರ್ ಬರುತ್ತೆ ಈ ಥರ. ಈ ಕ್ಯೂ ಆರ್ ಬಂದಾದಮೇಲೆ ನೀವು ತೊಗೊಂಡು